ಮೂರು ಜಿಲ್ಲೆಗಳನ್ನು ಬೆಚ್ಚಿ ಬೀಳಿಸಿದ ಗರ್ಭಿಣಿ ಸೋಂಕಿತೆಯಿಂದ ಬಾಗಲಕೋಟೆ ಗದಗ ಕೊಪ್ಪಳಕ್ಕೆ ಟೆನ್ಷನ್ ಸೋಂಕಿತ ಗರ್ಭಿಣಿ ಟ್ರಾವೆಲ್ ಹಿಸ್ಟರಿಯೇ ದೊಡ್ಡ ತಲೆನೋವಾಗಿದೆ ಗರ್ಭಿಣಿಗೆ ಸೋಂಕು ಹೇಗೆ ಬಂತು ಅನ್ನೋದೇ ತಲೆನೋವು ಮಡಿಲು ತುಂಬಿಸಿಕೊಳ್ಳಲು ಹೋದಾಗ ತಗುಲಿತ ಸೋಂಕು ನೋಡಿ ಸೋಂಕಿತೆಯಿಂದ ಬಾಗಲಕೋಟೆ ಗದಗ ಕೊಪ್ಪಳಕ್ಕೆ ಟೆನ್ಷನ್ ನೋಡಿ ಯಾವೆಲ್ಲ ರೀತಿಯಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಪಾಪ ಒಂದು ಕಡೆ ಗರ್ಭಿಣಿಯವರು ಗರ್ಭಿಣಿಯಿಂದ ಢಣಕ ಶರೀರನ 12 ಮಂದಿಗೆ ಸೋಂಕು ಢಣಕ ಶರೀರನ ಸೋಂಕಿತನ ಪುತ್ರಿ ಮದುವೆಗೆ ಬಂದಿದ್ದ ಜನರು ನೋಡಿ ಢಣಕ ಶರೀರನ ಸೋಂಕಿತನ ಪುತ್ರಿಯ ಮದುವೆಗೆ ಬಂದಿದ್ದ ಜನರು ಮದುವೆಗೆ ಬಂದಿದ್ದ ಜನರಿಗೆ ಕೊಪ್ಪಳದ ಕುಷ್ಟಗಿಯಲ್ಲಿ ಕ್ವಾರಂಟೈನ್ ಕೊಪ್ಪಳ ಜಿಲ್ಲೆಯ ನಿಲೋಗಲ್ ಗ್ರಾಮದಲ್ಲೂ ಕೂಡ ಟೆನ್ಷನ್ ಇದೀಗ ಮೂರು ಜಿಲ್ಲೆ ಟೆನ್ಷನ್ ಅಲ್ಲಿದೆ ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕು ಗದಗ ಕೊಪ್ಪಳ ಹಾಗೂ ಬಾಗಲಕೋಟೆ ಏನು ಮೂರು ಜಿಲ್ಲೆಗಳನ್ನು ಬೆಚ್ಚಿ ಬೀಳಿಸಿದಂತ ಅಪಾಯ ಗರ್ಭಿಣಿ ಸೋಂಕಿತೆಯಿಂದ ಬಾಗಲಕೋಟೆ ಗದಗ ಕೊಪ್ಪಳಕ್ಕೆ ಟೆನ್ಷನ್ ಹೇಗೆ ಅಂತ ನೀವು ಆಶ್ಚರ್ಯ ಪಡಬಹುದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ ಇನ್ನು ಸೋಂಕಿತ ಗರ್ಭಿಣಿ ಟ್ರಾವೆಲ್ ಹಿಸ್ಟರಿಯೇ ದೊಡ್ಡ ತಲೆನೋವು ನಾವು ಅದಕ್ಕೆ ಹೇಳ್ತಾ ಇರೋದು ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಯಾರಿಗಾದರೂ ಒಂದು ರೋಗ ಇರುತ್ತೆ ಅವರ ಹತ್ರ ನೀವು ಮಾತಾಡಿದ್ರೆ ಅವರ ಜೊತೆ ಕೈಕುಲುಕಿದ್ರೆ ಅವರನ್ನು ಅಪ್ಪಿಕೊಂಡ್ರೆ ಅವರ ಜೊತೆ ಅಕ್ಕಪಕ್ಕದಲ್ಲಿ ಕೂತ್ರೆ ಹಾಗಲ್ಲ ಯಾವುದೋ ಒಂದು ರೀತಿಯಲ್ಲಿ ಬಂದಿರುತ್ತೆ ಠಾಣಕ ಶಿರೂರು ಸೋಂಕಿತನ ಪುತ್ರಿ ಮದುವೆಗೆ ಬಂದಿದ್ದ ಜನರು ಓಕೆ ಒನ್ಸ್ ಅಗೈನ್ ಮಲ್ಲಿಕಾರ್ಜುನ್ ಹೊಸಮನಿ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ ಮಲ್ಲಿಕಾರ್ಜುನ್ ಈಗ ಗರ್ಭಿಣಿ ಬಾಗಲಕೋಟೆ ಗದಗ ಮತ್ತು ಕೊಪ್ಪಳ ಈ ಮೂರು ಜಿಲ್ಲೆಗಳಿಗೆ ಹೆಂಗ್ರಿ ಟೆನ್ಷನ್ ಬರುತ್ತೆ ಫಾರ್ ಎಕ್ಸಾಂಪಲ್ ಹೇಳಿಬಿಡ್ತೀನಿ ಈಗ ಗರ್ಭಿಣಿ ಮಹಿಳೆ ತನ್ನ ಗಂಡನ ಮನೆಯಿಂದ ತಾಯಿ ಮನೆಗೆ ಬಂದಿರ್ತಾಳೆ ಅಂತ ಇಟ್ಕೊಳ್ಳಿ ಹಾಗಾಗಿ ಗಂಡನಿಗೆ ಮಾವನಿಗೆ ಅತ್ತೆಗೆ ಬಂದಿಲ್ಲ ಒಪ್ಪಿಕೊಳ್ಳೋಣ ಊರಿಗೆ ಬಂದಿರ್ತಾಳೆ ತಾಯಿ ಮನೆಗೆ ತಾಯಿ ಮನೆಗೆ ಬಂದಾಗ ಉದ್ದವರೆಲ್ಲ ಸೇರ್ತಾರೆ ಹಬ್ಬ ಕೆಲವು ಕ್ರಮಗಳಿದೆ ಆ ಮೂಲಕ ಹಬ್ಬ ಇರಬಹುದು ಅಂತ ಹೇಳಿ ಆದರೆ ಗದಗ ಬಾಗಲಕೋಟೆ ಕೊಪ್ಪಳ ವಾಟ್ ಇಸ್ ದಿಸ್ ಹೆಂಗೆ ಜಯಪ್ರಕಾಶ್ ಪ್ರಮುಖವಾಗಿ ನಾವಿಲ್ಲಿ ಹೇಳಬೇಕಾಗಿರುವಂತದ್ದು ಬಾಗಲಕೋಟೆ ಜಿಲ್ಲೆಯ ಡಾನಕ್ಸೂರಲ್ಲಿರುವಂತಹ ಗರ್ಭಿಣಿ ಸೋಂಕಿತ ಪ್ರಕರಣ ಇವತ್ತಿನ ದಿವಸ ಗದಗ ಮತ್ತು ಕೊಪ್ಪಳಕ್ಕೆ ವ್ಯಾಪಿಸಿರುವಂತದ್ದು ಬಹಳಷ್ಟು ಆತಂಕವನ್ನು ಹುಟ್ಟಿಸಿರುವಂತದ್ದು ಮೊದಲನೇದಾಗಿ ನಾವು ಹೇಳಬೇಕಂತಂದ್ರೆ ಏನು ಆಕೆಯ ತವರು ಮನೆಯಾಗಿರ್ತಕ್ಕಂಥ ಗದಗ ಜಿಲ್ಲೆಯ ಕೃಷ್ಣಾಪುರ ಅಲ್ಲಿಯೂ ಕೂಡ ಯಾಕಂತಂದ್ರೆ ಆಕೆಯನ್ನ ತೋರಿಸ್ಲಿಕ್ಕೆ ಹೋಗ ಹುಬ್ಬಳ್ಳಿಗೆ ಹೋಗ್ಬೇಕಂತ ಸಂದರ್ಭದಲ್ಲಿ ಆ ಒಂದು ಕೃಷ್ಣಾಪುರಕ್ಕೆ ಹೋಗಿದ್ಲು ತವರು ಮನೆಗೆ ಹೋಗೋದ್ರ ಮೂಲಕ ಅದಾದ ನಂತರ ಹುಬ್ಬಳ್ಳಿಗೆ ಹೋಗಿರುವಂತದ್ದು ಇದು ಒಂದು ಜಿಲ್ಲೆಗೆ ಸಂಪರ್ಕ ಆಗೋದ್ರ ಮೂಲಕ ಈಗಲೂ ಕೂಡ ಅವರ ತಂದೆಯ ಮನೆಯಲ್ಲಾಗಲಿ ಗಂಡನ ಮನೆಯಲ್ಲಾಗಲಿ ಯಾವೊಂದು ಕೇಸುಗಳು ಕೂಡ ಪತ್ತೆಯಾಗಿಲ್ಲ ಇದು ಒಂದು ಭಾಗ ಮಾತ್ರ ಇನ್ನು ಏನೊಂದು ಈಕೆಯ ಸಂಪರ್ಕದಲ್ಲಿರ್ತಕ್ಕಂಥ ಡಾನಕ್ಸೂರು ಗ್ರಾಮದಲ್ಲಿ ಒಟ್ಟು 12 ಕೇಸುಗಳು ಬಂದಿರುವಂತದ್ದು ಆ 12 ಕೇಸುಗಳ ಪೈಕಿ ಒಬ್ಬರ ಮನೆಯಲ್ಲಿ ಮದುವೆ ಇತ್ತು ಅಂದ್ರೆ ಯಾವ ಯುವತಿಯ ಮದುವೆ ಇತ್ತು ಆಕೆಯ ತಂದೆಗೆ ಈಗ ಸೋಂಕು ತಗಲಿರುವಂತದ್ದು ಆ ಹಿನ್ನೆಲೆಯಲ್ಲಿ ಆ ಒಂದು ಮದುವೆಗೆ ಕೊಪ್ಪಳ ಜಿಲ್ಲೆಯ ನಿಲುಗಲ ಗ್ರಾಮದಿಂದ ಸಾಕಷ್ಟು ಜನರು ಬಂದಿದ್ರು ಆ ಮದುವೆಗೆ ಅಂತ ಬಂದಿದ್ರು ಯಾವಾಗ ಮದುವೆಗೆ ಅಂತ ಬಂದಿದ್ರು ಅದೇ ದಿವಸ ಅಂದ್ರೆ ಮೂರನೇ ತಾರೀಕಿನ ದಿವಸವೇ ಈ ಒಂದು ಮಹಿಳೆಗೆ ಆ ಒಂದು ಸೋಂಕು ತಗಲಿದೆ ಅನ್ನುವಂಥದ್ದು ಸ್ಪಷ್ಟವಾಗುತ್ತೆ ಈ ಹಿನ್ನೆಲೆಯಲ್ಲಿ ಮದುವೆಯು ಕೂಡ ಏನಂತಂದ್ರೆ ಅಲ್ಲಿಂದ ಆ ಮದುವೆ ಕೂಡ ರದ್ದಾಗುತ್ತೆ ಆದ್ರೆ ಆ ಮದುವೆಗೆ ಬಂದು ಅವರು ಹೋಗಿಬಿಡ್ತಾರೆ ಅದಾದ ಬಳಿಕ ಎರಡ್ ಮೂರು ದಿನಗಳ ಬಳಿಕ ಆ ಯುವತಿಯ ತಂದೆಗೆ ಏನಂತಂದ್ರೆ ಸೋಂಕು ತಗಲಿದೆ ಅನ್ನುವಂತ ಒಂದು ವಿಚಾರ ಗೊತ್ತಾಗುತ್ತೆ ಅದಾದ ಬಳಿಕ ತತ್ಕ್ಷಣವೇ ಏನಂತಂದ್ರೆ ಬಾಗಲಕೋಟೆ ಜಿಲ್ಲಾಡಳಿತ ಏನೊಂದು ಕೊಪ್ಪಳ ಜಿಲ್ಲಾಡಳಿತಕ್ಕೂ ಕೂಡ ಮಾಹಿತಿಯನ್ನು ಕೊಡುತ್ತೆ ಹೀಗಾಗಿ ಏನು ಮದುವೆಗೆ ಬಂದು ಹೋಗಿರ್ತಕ್ಕಂಥ ಮದುವೆನು ರದ್ದಾಗಿರ್ಬೋದು ಆದ್ರೆ ಆ ತಂದೆ ಏನಿದ್ನೋ ಅವನಿಗೆ ಸೋಂಕು ತಗಲಿರುವ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಅವರು ಕೂಡ ಓಡಾಡಿರ್ಬೋದು ಅನ್ನುವಂತ ಶಂಕೆ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನೆಲುಗಲ ಗ್ರಾಮದಲ್ಲಿರ್ತಕ್ಕಂಥ ಬಹುತೇಕ ಜನರನ್ನು ಕೂಡ ಈಗಾಗಲೇ ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯಲ್ಲಿಯೂ ಕೂಡ ಏನಂತಂದ್ರೆ ಅವರನ್ನ ಕ್ವಾರಂಟೈನ್ ಮಾಡಿರುವಂಥದ್ದು ಹೀಗಾಗಿ ಬಾಗಲಕೋಟೆಯಿಂದ ಏನೊಂದು ಗರ್ಭಿಣಿ ಸೋಂಕಿನ ಪ್ರಕರಣ ಇತ್ತು ಅದು ಇವತ್ತಿನ ದಿವಸ ಒಂದು ತವರ ಮನೆಯ ಮೂಲಕ ಗದಗಿಗೆ ಸಂಪರ್ಕ ಪಡೆದುಕೊಂಡ್ರೆ ಗ್ರಾಮದಲ್ಲಿ ತನಗೆ ಸಂಬಂಧಿಗಳಲ್ಲದೆ ಇದ್ರೂ ಕೂಡ ಆಕೆಯ ಸಂಪರ್ಕದಿಂದ ಬಂದಿರತಕ್ಕಂಥ ಓರ್ವ ವ್ಯಕ್ತಿಯ ಮನೆಯಲ್ಲಿ ಮದುವೆ ಇದ್ದ ಕಾರಣಕ್ಕಾಗಿ ಆ ಮದುವೆ ಓಕೆ ಬಂದೆ ಒಂದೇ ನಿಮಿಷ ಅದರ ಬಗ್ಗೆ ಕ್ಲಾರಿಟಿ ಕೊಡೋಣ ನೋಡಿ ಒಬ್ರು ಗರ್ಭಿಣಿಯಿಂದಾಗಿ ಮೂರು ಜಿಲ್ಲೆಗೆ ಟೆನ್ಷನ್ ಆಗುತ್ತೆ ಗರ್ಭಿಣಿ ಅಂತ ಹೇಳುವಾಗ ನಿಮಗೆ ಒನ್ಸ್ ಅಗೇನ್ ತವರು ಮನೆ ಗಂಡನ ಮನೆ ಗಂಡನ ಮನೆಯಿಂದ ಬಂದಿರ್ತಾರೆ ತವರು ಮನೆಗೆ ಬಂದಿರ್ತಾರೆ ಈ ರೀತಿ ಅಲ್ಲೊಂದು ಮದುವೆ ಆಗಿದೆ ಮದುವೆ ಇರುತ್ತೆ ನೋಡಿ ಹೇಗೆಲ್ಲ ಆಗತ್ತೆ ಅಂತ ಏನು ಆಗದಿರಲಿ ಆಲ್ರೆಡಿ 12 ಜನರಿಗೆ ಆಗಿದೆ ಆಲ್ರೆಡಿ ಮತ್ತೆ ಅದು ಹೆಚ್ಚಾದರೆ ಬಹಳ ಕಷ್ಟ